ಮಿಕ್ಕಿದ ಟೈಮಲ್ಲಿ ಏನಾದ್ರು ಎಮ್ಮೆ ಮೈ ತೊಳಿತಿದ್ರನ್ನ ಯಾವ್ದೋ ಮಗುಗ್ ಪಾಪ ಯಾವ್ದೋ ಹೆಣ್ಣು ಗರ್ಭವತಿ ಆದ್ರೆ ಅದನ್ನ ಆಕೆಗೆ ಇಷ್ಟ ಇದೆಯೋ ಇಲ್ವೋ ತೋರಿಸೋ ನಿಮ್ಗೆ ನಾಚಿಕೆ ಗೆಟ್ಟ ಕನ್ನಡದ ನ್ಯೂಸ್ ಚಾನೆಲ್ಸ್ ಅವಮಾನ ಮಾಡ್ರೋ ಅವ್ರ ಹತ್ರ ಅದೆಷ್ಟ್ ಮಾಡ್ತಿರೋ ನಾನು ನೋಡ್ಬೇಕು ಇವತ್ತು ನಾನು ಅದ್ ಎಷ್ಟು ಅವಮಾನ ಮಾಡ್ತಿರೋ ಮಾಡಿರೋ ನಾಚಿಕೆ ಗೆಟ್ಟ ರಂಗನಾಥ್ ಪಬ್ಲಿಕ್ ಟಿವಿ ಇಲ್ಲ ಸಲ್ಲದ ನ್ಯೂಸ್ ಹೇಳ್ತೀಯ ಅವತ್ತು ಸತ್ತೋಗಿತ್ತ ನಿನ್ ಚಾನಲ್ ದೇಶಭಕ್ತಿ ನನ್ನ ಪರ್ಸನಲ್ ಪ್ರಾಪರ್ಟಿ ಹೋರಾಟ ಮಾಡ್ತಾ ಇದ್ದೀನ ದೇಶಭಕ್ತಿಗೆ ದೇಶಭಕ್ತಿಗೆ ಹೋರಾಡ್ತಾ ಇದ್ದೀನಿ ನಿನ್ ದೇಶಭಕ್ತ ಅಲ್ಲ ಅಂತ ಪ್ರೂವ್ ಮಾಡಿ ಅವತ್ತೇ ಸತ್ತೋಗ್ಬಿಡ್ತೀನೋ ಸಮಯ ನ್ಯೂಸ್ ವಿಜಯ ಅಲ್ಲ ಹಲೋ ಹಲೋ ಸಮಯ ನ್ಯೂಸ್ ಅಲ್ಲ ಏನ್ ಜಗ ಹಲೋ ಸಮಯ ನ್ಯೂಸ್ ಅಲ್ಲ ನೀವು ಯಾರು ಮಾತಾಡ್ತಿರೋದು ಅಹೋರಾತ್ರ ನೀವೇ ಫೋನ್ ಮಾಡಿದ್ರಲ್ಲ ಏ ನಮ್ ಅವರತ್ರ ಸರ್ ಮಾಡಿದ್ರೆ ಅವರತ್ರ ಸರ್ ನಮಸ್ತೆ ಯಾರು ಪಿ ವಿಜಯ ಮಾತಾಡ್ತಿರೋದು ಹೌದೌದು ಸರ್ ಹೇಗಿದ್ರಿ ಸರ್ ಏನಕ್ಕೆ ಪಿ ಮತ್ತೆ ಫೋನ್ ಮಾಡಿದ್ದು ಅದೇ ನಮ್ಮ ಟೀಮ್ ಶಿವಪ್ರಸಾದ್ ಸರ್ ನಾವೆಲ್ಲ ಒಟ್ಟು ಕೂತಿದ್ವಿ ಹಾಗೆ ಒಂದು ಚಾನೆಲ್ ಡಿಸ್ಕಷನ್ ಮಾಡ್ತಿದ್ವಿ ಸರಿ ನಮ್ಮ ಅವರತ್ರ ಸರ್ ಒಂದ್ಸರಿ ಇಲ್ಲ ಬೆಂಗಳೂರಲ್ಲಿ ಇದ್ರೆ ಮೀಟ್ ಆಗೋಣ ಅವರತ್ರ ಅಂತ ಒಬ್ಬ ಮೂರ್ಖ ಇದ್ದಾನೆ ಸರ್ ಏನಿಲ್ಲ ಇಲ್ಲಿ ಸರ್ ನಿಮ್ಗೆ ನೀವು ಮೂರ್ಖ ಆಗಿರ್ಬೋದು ಬಟ್ ನಮ್ಮ ನಮಗೆ ನಮ್ಮ ಯೂತ್ ಏನಿದ್ದೀವಿ ಯೂತ್ ಗೆ ನೀವು ಐಕಾನ್ ನಾನು ಅಷ್ಟೇ ಹೇಳಬಲ್ಲೆ ಅಷ್ಟೇ ಇಲ್ಲಪ್ಪ ನಿಮ್ಮ ಪ್ರತಿ ಒಂದು ಸರ್ ನಿಮ್ಮ ಪ್ರತಿ ಒಂದು ನೀವೊಂದು ಒಂದು ಒಂದು ಸಣ್ಣ ಜೀವಿ ಆ ಸಣ್ಣ ಜೀವಿ ಕಾಲ ತುಳ್ಕೊಂಡು ಹೋಗೋದಕ್ಕೂ ಅದಕ್ಕೂ ಒಂದು ಜೀವ ಇದೆ ಅದ್ರದ್ದು ನಮ್ಮಷ್ಟೇ ಒಂದು ಬೆಲೆ ಇದೆ ಅದಕ್ಕೂ ಒಂದು ಬದುಕೋ ಸ್ವಾತಂತ್ರ್ಯ ತಿಳಿಸಿರಲ್ಲ ಅದು ಯಾವ ಮೀಡಿಯಾದ್ರು ಮಾಡ್ತಿಲ್ಲ ಸರ್ ನನಗೆ ಕೆಲವೊಂದ್ಸರಿ ನಾನ್ ವಿಜಯ್ ಮಾತಾಡ್ತಿದ್ದೀನಿ ವಿಜಯ್ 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 ನಿಮ್ಗೆ ನೆನಪಿದ್ಯಾ ನಾವಿಬ್ರು ಭೇಟಿಯಾಗಿದ್ವಿ ಹೌದು ಅಂದ್ರೆ ನಿಮ್ಮ ಲಾಸ್ಟ್ ಮೊನ್ನೆ ಅದು ಅಲ್ಲೂ ಮೀಟ್ ಆಗಿದ್ವಿ ಆಮೇಲೆ ಲಾಸ್ಟ್ ನಿಮ್ಮ ಇದರಲ್ಲಿ ಸ್ಟೇಷನ್ ಅಲ್ಲಿ ಅದು ಹೆಣ್ಣು ನಿಂದನೆ ವಿಚಾರವಾಗಿ ನೀವು ಒಂದ್ಸರಿ ಫೋನ್ ಮಾಡಿ ನನಗೆ ನಿಮ್ಮ ಇವ್ರು ಫೋನ್ ಮಾಡಿದ್ದಾರು ರಮೇಶ್ ಬಾಬುನೋ ಸುಂದರೇಶ್ ಅವರು ಮಾಡಿದ್ರು ಸರ್ ಅದು ಟೆಲಿಕಾಸ್ಟ್ ಮಾಡ್ತಿದ್ವಿ ಅಂತ ಅಲ್ಲ ವಿಜಯ್ ನಾವು ಎಲೆಕ್ಷನ್ ಟೈಮಲ್ಲಿ ನೀವು ಆಫೀಸ್ ಕರೆದಿದ್ರಲ್ಲ ಅದನ್ನ ನೆನಪಿದ್ಯಾ ಹೌದು ಹೌದು ಸರ್ ಹೌದು ಹೌದು ಅಲ್ಲ ಅವಾಗ ನೀವು ಕೇಳಿದ್ರಲ್ಲ ನೀವು ಏನಾದ್ರೂ ಪೇ ಮಾಡಿದ್ರೆ ನಂದು ನಿಮ್ದು ಗೆಲ್ಲೋ ಹಂಗ್ ಮಾಡ್ಕೊಡ್ತೀನಿ ಅಂತ ನೀವೇ ಅಲ್ವಾ ಯಾವ್ದಿನ ಎಲೆಕ್ಷನ್ ಅಲ್ಲ ಎಲೆಕ್ಷನ್ ಅಲ್ಲಿ ನೀವು ಪೇ ಮಾಡಿದ್ರೆ ನೀವು ಗೆಲ್ಲೋ ಹಂಗ್ ಮಾಡ್ತೀವಿ ಯಾಕಂದ್ರೆ ಇವರೇ ವಿನ್ನಿಂಗ್ ಕ್ಯಾಂಡಿಡೇಟ್ ಅಂತ ಹೇಳಿದ್ರಿ ನೆನ್ಪಿದ್ಯಾ ನಾನು ಆ ರೀತಿ ಅದು ಇದಾಗಿರ್ಲಿಲ್ಲ ಹೌದು ಹೇಳಿದ್ರಿ ಪರ್ಸನಲ್ ಕ್ಯಾಬಿನ್ ಕರ್ಕೊಂಡು ಹೋಗ್ಬಿಟ್ಟು ನೀವು ತುಂಬಾ ನನ್ನ ನಾನ್ ಬ್ಯೂಗಲ್ ರಾಕ್ ಹತ್ರ ಇದ್ದೆ ಕರೆಸಿದ್ರಿ ನಾನ್ ಬಂದೆ ಚಾನಲ್ ಬಂದೆ ಒಳಗಡೆ ಕರ್ಕೊಂಡೋದ್ರಿ ನೀವು ನಿಮ್ದು ವಿ ಆರ್ ವೆರಿ ಹ್ಯಾಪಿ ವಿತ್ ಯುವರ್ ಪ್ರೊಸೀಜರ್ ಅಂತ ಹೇಳಿದ್ರಿ ಮತ್ತೆ ಹೇಳಿದ್ರಿ ನೀವು ಸ್ವಲ್ಪ ಖರ್ಚು ಮಾಡಿದ್ರೆ ಸಾಕು ನೀವು ಗೆದ್ಬಿಡ್ತೀರಿ ಅಂತ ಹೇಳಿದ್ರಿ ನಾನು ಎಕ್ಸಿಟ್ ಆಗಿ ಎದ್ದೋಗ್ಬಿಟ್ಟೆ ಬಹುಶಃ ನೆನಪಿಲ್ಲ ಸರ್ ಐ ತಿಂಕ್ ನೀವು ನನ್ನ ಹತ್ರ ಮಾತಾಡಿಲ್ಲ ಅನ್ಸುತ್ತೆ ಇನ್ನೊಬ್ರು ನಮ್ಮ ಮಾರ್ಕೆಟ್ ವಿಜಯ್ ಹೌದು ಮಾರ್ಕೆಟ್ ನಾನು ಬಂದಿಲ್ಲ ಮಾರ್ಕೆಟಿಂಗ್ ಅಲ್ಲಿ ಮಾರ್ಕೆಟಿಂಗ್ ಅಲ್ಲಿ 3-4 ಮೆಂಬರ್ಸ್ ಇದಾರೆ ಐ ತಿಂಕ್ ನೀವು ಅಲ್ಲಿ ಅವ್ರನ್ನ ಮೀಟ್ ಮಾಡಿದ್ರ ನನ್ನ ಮೀಟ್ ಮಾಡಿದ್ರ ಅಂತ ವಿಜಯ್ ನೀವೇ ಕರೆದಿದ್ರಪ್ಪ ನನ್ನ ನಂಬರ್ ಸ್ಟೋರ್ ಓಕೆ ಹ್ಯಾಪಿ ಟು ಇಯರ್ ಸರ್ ಹ್ಯಾಪಿ ಟು ಇಯರ್ ಸರ್ ಆದ್ರೆ ಅವತ್ತು ಅಂದ್ರೆ ನಿಮ್ಮ ಬಗ್ಗೆ ನನಗೆ ಒಂದು ಚೂರು ಬೇಜಾರಾಗ್ಲಿಲ್ಲ ಆದ್ರೆ ನಮ್ಮ ದೇಶದ ಪರಿಸ್ಥಿತಿ ಬಗ್ಗೆ ತುಂಬಾ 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 ಖೇದ ಎನ್ನಿಸ್ತು ನ್ಯೂಸ್ ಚಾನೆಲ್ ಅವರು ಓಕೆ ಮಾಡ್ಬೇಡಿ ನಿಮಗೂ ಹಣ ಇಲ್ಲದಿದ್ರೆ ಬದುಕೋಕಾಗಲ್ಲ ಅದಕ್ಕೆ ಮೊದಲು ಏನಾದ್ರೂ ಎಂಟರ್ಟೈನ್ಮೆಂಟ್ ಮಾಡಬಹುದು ಆದ್ರೆ ಒಬ್ಬ ಎಲೆಕ್ಷನ್ ಕ್ಯಾಂಡಿಡೇಟ್ ನ ಕರೆದು ಆ ರೀತಿ ಮಾತಾಡಿದ್ದು ನಂಗೆ ತುಂಬಾ ಖೇದ ಅನ್ನಿಸ್ತು ಆದ್ರೆ ನಿಮ್ ಮೇಲೆ ಬೇಜಾರಾಗ್ಲಿಲ್ಲ ಸಿಸ್ಟಮ್ ಹಂಗಿದೆ ಸರ್ವೈವಲ್ ಇಲ್ಲ ನನಗೆ ಒಂದ್ ಕನ್ಫ್ಯೂಷನ್ ಆಗ್ತಾ ಇದೆ ಆ ರೀತಿ ಅದೇ ಸ್ಲಾಟ್ ಏನಾದ್ರು ನೀವು ಬುಕ್ ಮಾಡಿದ್ರ ಏನಿಲ್ಲಪ್ಪ ನಾನು ಸಡನ್ ನನ್ನೇ ನಂಬರ್ ಎಲ್ಲಿಂದ ಸಿಕ್ತೋ ಗೊತ್ತಿಲ್ಲ ನನಗೆ ಫೋನ್ ಮಾಡಿದ್ರಿ ನಿಮ್ಮ ಹತ್ರ ಮಾತಾಡ್ಬೇಕು ಒಂದು ಇಂಟರ್ವ್ಯೂ ಮಾಡ್ಬೇಕು ಅಂದ್ರೆ ನಾನು ಒಂದು ಪ್ರೊಸೀಜರ್ ಪ್ರಕಾರ ಒಬ್ಬ ಕ್ಯಾಂಡಿಡೇಟ್ ಆದವನು ಇಂಟರ್ವ್ಯೂ ಅಟೆಂಡ್ ಮಾಡ್ಬೇಕು ಅಂತ ಬಂದೆ ಆದ್ರೆ ಬಂದಾಗ ನೀವ್ ಹೇಳಿದ್ರಿ ನಿಮ್ ಬಯೋಡೇಟಾ ಎಲ್ಲ ಓದ್ದೆ ತುಂಬಾ ಚೆನ್ನಾಗಿದೆ ಹಳ್ಳಿಯಿಂದ ಬಂದಿದ್ದೀರಿ ಇದೆಲ್ಲ ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು ಮತ್ತೆ ನೀವು ಇದಕ್ಕೆ ಸ್ವಲ್ಪ ಖರ್ಚು ಮಾಡೋಕೆ ರೆಡಿ ಆದ್ರೆ ಸಾಕು ನೀವು ನಿಮ್ಮನ್ನ ಗೆಲ್ಲಿಸ್ಬಿಡ್ತೀವಿ ಯಾಕಂದ್ರೆ ನಿಮ್ಮಲ್ಲಿ ಆ ಕೆಪಾಸಿಟಿ ಇದೆ ಅಂದಾಗ ನನಗೆ ತಸಕ್ಕಂತು ಮನ್ಸು ಓ ಒಂದು ಕ್ಲಾರಿಟಿ ಕೊಡ್ತೀನಿ ಒಂದು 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 ವರ್ಡ್ ಐ ಆಮ್ ಸಾರಿ ಟು ಇಂಟರಪ್ಟ್ ಯುವರ್ ವರ್ಡ್ ಸರ್ ನಾವು ಯಾವತ್ತೇ ಆಗ್ಲಿ ಏನು ಖರ್ಚು ಮಾಡಿ ನೀವು ವಿನ್ ಆಗ್ತೀರಿ ಅಂತ ನಾನು ಯಾವ್ದೇ ರಾಂಗ್ ಕಮಿಟ್ಮೆಂಟ್ ಮಾಡಿರಲ್ಲ ಸೊ ನನ್ನ
ಕಂಡೀಷನ್ ಚೆನ್ನಾಗಿರ್ಲಿಲ್ಲ ಅವತ್ತು. ನಾ ಸುಮ್ನೆ ಎಕ್ಸಿಟ್ ಆದೆ. ಆದ್ರೆ ಇದು ಪರಿಸ್ಥಿತಿ ಯಾಕೆ ಕೇಳ್ತಾ ಇದೀನಿ ಅಂದ್ರೆ ನಿಮ್ ಬಗ್ಗೆ ಅಲ್ಲ, ನಮ್ಮ ದೇಶದ ಹೀನ ಪರಿಸ್ಥಿತಿ ಹಂಗಿದೆ. ನಿಜ ದುಡ್ಡು ಖರ್ಚು ಮಾಡಿದವ್ರೆ ಗೆದ್ದಿದ್ದಲ್ಲಪ್ಪ, ನಿಜ ಹೇಳಪ್ಪ. ಅಂದ್ರೆ ಸತ್ಯ ಸತ್ಯ ಅದು ಸತ್ಯ ಅದು. ಅಲ್ಲ ಈಗಿನ ಜನರೇಷನ್ ಹಂಗ ಆಗ್ಬಿಟ್ಟಿದೆ ಸರ್ ಅದು. ಬಟ್ ಆದ್ರೂ ಕೆಲವೊಂದು ಬದಲಾವಣೆ ಇದೆ. ಈಗ ನೀವಿರ್ಬೋದು ಸರ್ ನೋಡ್ತಾ ಇದ್ರಿ ನೀವು. ಒಂದ್ ಇಲ್ಲಿವರೆಗೂ ಅವ್ರು ಅಂಬೋಜ ಅಂತ ಹೇಳಿ ಒಬ್ರು ಇಲ್ಲಿವರೆಗೂ ಅವ್ರು ಏನೂ ಮಾತಾಡದಿರಂಗೆ ಇಲ್ಲಿವರೆಗೂ ಹಾಗೇನೆ ತಾಳ್ಮೆ ಈ ತರದ್ದು ಬಹಳ ಜನ ಇದಾರೆ. ಕೋಟಿ ಗಟ್ಟಲೆ ಖರ್ಚು ಮಾಡಿದವ್ರೆ ಗೆದ್ದಿದಾರ ಇಲ್ಲೋಪ್ಪ ಇವಾಗ? ಯಾಕೆ ಅಂದ್ರೆ ಅದಕ್ಕಿನ್ನೂ ಅರ್ಥ ಗೊತ್ತಾಗ್ತಾ ಇಲ್ಲ ಅಹುರಾತ್ರನಿಗೆ. ಇದು ಜನರಿಂದ ಆಗ್ತಾ ಇದೆಯಾ ಅಥವಾ ಇದೊಂದು ಟೆಕ್ನಾಲಜಿನ ಪವರ್ ಇಂದ ಆಗ್ತಾ ಇದೆಯಾ? ಹಣಕಾಸಿನ ಪವರ್ ಇಂದನಾ, ಟೆಕ್ನಿಕಲ್ ಪವರ್ ಇಂದನಾ, ಅಥವಾ ಅಧಿಕಾರದ ಪವರ್ ಇಂದ ಆಗ್ತಾ ಇದೆಯೋ? ಆ ಸಂಪೂರ್ಣ ಸ್ವಾತಂತ್ರ್ಯ ಬಾಪೂಜಿ ಹೇಳಿದ್ದು ಬರ್ತಾ ಇಲ್ಲ ಬಂಗಾರ. ನಾ ಗೆಲ್ಲೋದಿಲ್ಲ ಅಂತಾನೆ ಗೊತ್ತಿದ್ದೆ ನಿಂತ್ಕೊಂಡೆ. ಯಾಕೆ ಗೊತ್ತಾ? ಇಟ್ ಈಸ್ ನಾಟ್ ನಾ ಗೆಲ್ಲುವ ಇಂಟೆನ್ಷನೇ ಅಲ್ಲ ಅದು. ಯಾರ್ ಬೇಕಾದ್ರೂ ನಿಂತ್ಕೋಬಹುದು ಅಂತ ತೋರಿಸೋದಕ್ಕೆ ನಿಂತ್ಕೊಂಡೆ. ಕಾಮನ್ ಮ್ಯಾನ್ ನಿಂತ್ಕೋಬಹುದು ಅಂತ ತೂ ತೂ ತೂ. ಆದ್ರಿಂದ ನಂಗೆ ಗೆದ್ರು ಸಂತೋಷನೇ, ಗೆಲ್ದಿದ್ರು ಸಂತೋಷನೇ. ಯಾಕಂದ್ರೆ ನನ್ನ ಲೈಫ್ ಲಾಂಗ್ ನನ್ನ ಮರ ರಕ್ಷಣೆ ಮಾಡಕ್ಕೆ ಯಾವ ಮಿನಿಸ್ಟರ್ ಆಗ್ಬೇಕಾಗಿಲ್ಲ, ಗಿಡ ರಕ್ಷಣೆ ಮಾಡಕ್ಕೆ ಯಾವ ಮಿನಿಸ್ಟರ್ ಆಗ್ಬೇಕಾಗಿಲ್ಲ. ಇವತ್ತು ಯಾವ ಮಿನಿಸ್ಟರ್ ಮಾಡಕ್ ಆಗದೇ ಇರೋ ಅಂತ ಕೆಲಸ ನಾವೆಲ್ಲ ಕರ್ನಾಟಕದ ಯುವಕರು ಮಾಡ್ತಾ ಇದೀವಿ. ಆದ್ರೆ ಒಂದು ತೋರ್ಸಕ್ಕೆ ಯುವಕರೇ ಭಯ ಬೀಳ್ಬಿಡಿ, ಯಾರ್ ಬೇಕಾದ್ರೆ ನಿಂತ್ಕೊಳ್ಳಿ ಅಂತ ಹೇಳೋದಕ್ಕೊಂದು ಅವತ್ತು ನೋಡ. ಆದ್ರೆ ಎಲ್ಲ ಒಂದ್ ಐ ಲವ್ ಯು, ಐ ಆಮ್ ನಾಟ್ ಹ್ಯಾವಿಂಗ್ ಎನಿ ಹೇಟ್ರೆಡ್ ಟೆಸ್ಟ್ ವರ್ಡ್ಸ್ ಯು, ಬಟ್ ದ ರೀಸನ್ ಇಸ್ ದಿಸ್ ದಟ್ ವಿ ಶುಡ್ ಟೇಕ್ ದ ಕಂಟ್ರಿ ಇನ್ ಎ ಪ್ರಾಪರ್ ಪಾತ್, ಅದರ್ವೈಸ್ ಬಿದ್ದೋಗುತ್ತೆ. ಎಸ್ ಸರ್, ಎಸ್ ಸರ್, 100% ಸರ್, 100% ಐ ಟೇಕ್ ಯುವರ್ ಆಲ್ ಯುವರ್ ಗೈಡ್ಲೈನ್ ಸರ್. ಸೋ ನೈಸ್ ಆಫ್ ಯು. ಹೌ ಆರ್ ಯು ಸರ್? ಇಲ್ಲಿ ಅಡಾಪ್ಟ್ ಯುವರ್ ಕೆಲವೊಂದು ಏನು ಪ್ರಿನ್ಸಿಪಲ್ ಸರ್, ಐ ಪ್ರಾಮಿಸ್ ಯು. ಥ್ಯಾಂಕ್ ಯು, ಥ್ಯಾಂಕ್ ಯು, ಥ್ಯಾಂಕ್ ಯು. ಹೌ ಆರ್ ಯು ಸರ್? ಐ ಆಮ್ ಗೋಯಿಂಗ್ ಗುಡ್ ಸರ್, ಥ್ಯಾಂಕ್ ಯು ಸರ್. ಅಂಡ್ ಹೌ ಆರ್ ಯು ಗುಡ್ ಸರ್? ಸರ್, ಯು ಆರ್ ಇನ್ ಬೆಂಗಳೂರು ಆರ್ ಮುಂಬೈ ಸರ್? ಮುಂಬೈ. ಮುಂಬೈ, ಓಕೆ. ವೆನ್ ಯು ಆರ್ ಬ್ಯಾಕ್ ಟು ಬೆಂಗಳೂರು ಸರ್? ಐ ವಿಲ್ ಬಿ ಬ್ಯಾಕ್, ಐ ಡೋಂಟ್ ನೋ, ಬಿಕಾಸ್ ನನಗೆ ನಾಳೆ ಏನು ಅನ್ನೋದು ಗೊತ್ತಿಲ್ಲ ಬಂಗಾರು. ಓಕೆ ಸರ್, ಓಕೆ, ಓಕೆ. ಯಾವತ್ತು ನನಗೇನು ಪರ್ಸನಲ್ ದ್ವೇಷ ಯಾರ ಮೇಲೂ ಇಲ್ಲ. ಜೂಜಾಡಿಸ್ಬೇಡ ಅಂದೆ, ಜೂಜಾಡಿಸ್ಬೇಡ ಕತ್ತೆ, ಜೂಜಾಡಿಸ್ಬೇಡವೋ, ಜನ ಸಾಯ್ತಾ ಇದಾರೆ ಅಂದೆ. ಅವನು ಆದ್ರೂ ತಾನು ಜೂಜ್ ನಿಲ್ಲಿಸದೆ ತಲೆ ಹರಟೆ ಮಾಡ್ದ. ಅವನ ಒಂದು ದುರಹಂಕಾರಕ್ಕೆ ನಾನು ಬೈದ್ನೆ ವಿನಃ, ಆದ್ರೆ ಅವ್ರ ಮೇಲೆ ಪರ್ಸನಲ್ ಕ್ರೆಡಿಟ್ ಯಾರ ಮೇಲೂ ಇಲ್ಲ. ಆದ್ರೆ ಒಬ್ಬ ನ್ಯೂಸ್ ಅವ್ರು ಕೂಡ ಅವ್ರ ಹತ್ರ ನೀನ್ ಮಾಡ್ತಾರ ಸರಿ ಅಂತ ಹೇಳಲಿಲ್ಲ. ಹೌದು, ಅಲ್ಲ ಅಲ್ಲ ಸರ್, ಸುದೀಪ್ ಅವರು ನಿಮ್ಮ ಮಾತನ್ನ ಕನ್ನಡ ಮಾಡಿದ್ರು. ಬಟ್ ಕೆಲವೊಂದು ಅವ್ರೇನು ಫ್ಯಾನ್ಸ್ ಅಂತ ಏನು ಕರ್ಕೋತಾರಲ್ಲ ಅವ್ರು ಅದನ್ನ ಹೈಪ್ ಮಾಡಿದ್ ಅಷ್ಟೇ ಸರ್. ಆಮೇಲೆ ಅವರು ಪರ್ಸನಲಿ ನಿಮ್ಗೆ ಯಾವ್ದೇ ರೀತಿ ಅವನನ್ನ, ಅವನು ದುರಹಂಕಾರಿ, ದುಷ್ಟ, ದುರ್ಮಾರ್ಗ. ಹೆಣ್ಣು ಮಕ್ಕಳನ್ನ ಅಸಹ್ಯವಾಗಿ ಮಾತಾಡಿದ್ರು ತನ್ನ ಅವ್ರನ್ನ ತಲೆ ಮೇಲೆ ಕುಡಿಸ್ಕೊಂಡಂತಹ ಮಂಕಿ ಅವನು. ಅವನನ್ನ ನೀನು ಅವರು ಇವರು ಅಂತೀಯನಪ್ಪ, ಯಾಕಪ್ಪ? ಇಲ್ಲ, ನಾನು ಏನ್ ಹೇಳಿದ್ರೆ ಸರ್, ಈಗ ಈ ಸುದೀಪ್ ನಮ್ಮಲ್ಲಿ ಯಾವ್ದೇ ಒಂದ್ ರೀತಿ ಇರ್ಬಿದ್ರು ಅವರು ಒಂದು ಲೆವೆಲ್ ಅಲ್ಲಿ ಬೆಳ್ದಿರೋರಲ್ಲ. ಅದ್ರಿಂದ ನಾನು ಎಲ್ರಿಗೂ ಈಗ ಎಕ್ಸ್ಪೆಕ್ಟ್ ಕೊಡ್ತೀನಿ. ಯಾವ ಲೆವೆಲ್ ದೇಶ ಹಾಳಾಗಿ ಹೋಗ್ತಾ ಇದ್ರೆ ಜನ ಸುಸೈಡ್ ಮಾಡ್ಕೋತಾ ಇದ್ರೆ ಅವನ್ ಯಾರೋ ಆತಂಕವಾದಿನ ಹ್ಯಾಂಗ್ ಮಾಡಿದ್ರಪ್ಪ? ಅವನು ಒಳ್ಳೆ ಕೆಲಸ ಮಾಡಿದಾನೆ ಅಂತ ಬಿಟ್ಬಿಡಕ್ಕೆ ಆಗುತ್ತೇನ? ಇಲ್ಲ ಇಲ್ಲ ಸರ್, ಇಲ್ಲ ಸರ್, ಖಂಡಿತ ಅವನಿಗೆ ತಪ್ಪು ತಪ್ಪು ಮಿತಿ ಮೀರಿ ಹೋಗಿದೆ. ಎಷ್ಟ್ ಜನ ಇವತ್ತಿಗೂ ನನಗೆ ಮೇಲ್ ಆಗ್ತಾ ಇದಾರೆ, ನನಗೆ ಇಷ್ಟು ದುಡ್ಡು ಹೋಯ್ತು ಅಷ್ಟು ದುಡ್ಡು ಹೋಯ್ತು ಅಂತ. ಹೋಗಿ ಒಬ್ಬ ನ್ಯೂಸ್ ಚಾನಲ್ ಅವನು ಅಹೋರಾತ್ರ ಮನೆ ಮೇಲೆ ಅಟ್ಯಾಕ್ ಆದಾಗ ತೋರ್ಸಕಾಯ್ತೇನ ನಿಮ್ಗೆ? ಇಲ್ಲ ಸರ್, ಆಗಿಲ್ಲ ಸರ್. ಕಟ್ಟಿ ಹಾಕಲ್ಪಟ್ಟಿದೆ. ಅದೇ ಅಹೋರಾತ್ರ ಅನ್ನೋ ಒಂದು ಚಾನಲ್ ಇದೆಯಲ್ಲ, 480,000 ಜನ ಇದಾರೆ. ಯಾವ್ದನ್ನ ಬಚ್ಚಿಟ್ಟಿದ್ದೀನಿ ಹೇಳದ್ರಲ್ಲಿ? ಯಾವ್ದು ಬಚ್ಚಿಟ್ಟಿಲ್ಲ ಸರ್. ಒಳ್ಳೆ ಲೈವ್ ಟೆಲಿಕಾಸ್ಟ್ ಮಾಡಿದ್ರಿ, ಅವ್ರು ನಿಮ್ ಮನೆಗೆ ರೈಟ್ ಮಾಡಿದಾಗ ಅವ್ರಿಗೆಲ್ಲರೂ ಕೂಡ ತಾಳ್ಮೆಯಿಂದ ನೀವು ಪ್ರತಿ ಉತ್ತರ ಕೊಟ್ಟಿದ್ರಿ. ಆಮೇಲೆ ಎಲ್ಲವೂ ಕೂಡ ಲೀಗಲ್ ಪ್ರೊಸೆಸ್ ತರ ಏನ್ ಬೇಕೋ ಅದನ್ನ ಮಾಡಿದ್ರಿ ಸರ್. ಆದ್ರೆ ಇದಕ್ಕೆ ಏನ್ ಒಂದಪ್ಪ ಅನ್ಯಾಯವನ್ನ ತೋರಿಸುವಂತಹ ಚಾನೆಲ್ ನ ಹೊಗಳಬೇಕಾದ್ರೆ ಅನ್ಯಾಯವನ್ನ ತೋರಿಸದೆ ಇದ್ದ ಈ ಕರ್ನಾಟಕದ ಎಲ್ಲಾ ಯೂಸ್ಲೆಸ್ ಚಾನೆಲ್ಸ್ ಏನಂತ ಬೇಕು ಹೇಳು? ನಾನು ಏನಂತ ಬೇಕು ಹೇಳ್ಬೇಕು? ಬಟ್ ಏನಂದ್ರೆ ಸರ್, ಕೆಲವರು ಎಲ್ರಿಗೂ ಕೂಡ ಜರ್ನಲಿಸ್ಟ್ ಗೆ ಅವ್ರದೇ ಆದ ಎಥಿಕ್ಸ್ ಪ್ರಿನ್ಸಿಪಲ್ ಇದೆ. ಆದ್ರೆ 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 ಅಲ್ಲಿನ ಸಿಸ್ಟಮ್ ಅಟ್ಯಾಕ್ ಆಗಿದ್ರೆ ತೋರಿಸ್ತಾ ಇದ್ರ ಇಲ್ವಾ ನೀವು? ಖಂಡಿತವಲ್ಲ ಸರ್, ಖಂಡಿತವಲ್ಲ.
ಮತ್ತೇನಿದು ನಾನು ಮನುಷ್ಯನಲ್ವಾ, ನಾನು ಹಂದಿಯನೋ? ಅವನು ಕೋಣನ ಕಡಿದ್ರೆ ಅದು ನ್ಯಾಯನೇನದು? ದೇವರ ಮುಂದೆ ಕಡಿದ್ರೇನೆ ಅನ್ಯಾಯ ಅಂತ, ಅದು ಅಲ್ಪಶ್ರ ಮುಂದೆ ಕಡಿದ್ರೆ ತಪ್ಪ ಅಲ್ವೇನಪ್ಪ? ಧೈರ್ಯವಾಗಿ ಇಲ್ವೇನೋ, ಗಂಡಸ್ತನ ಇಲ್ವೇನೋ ಚಾನೆಲ್ಸ್ ಅಲ್ಲಿ ಅಷ್ಟೆಲ್ಲ ಪಬ್ಲಿಕ್ ಟಿವಿ ರಂಗನಾಥ್ ರಂಗನಾಥ್ ಅಂತ ಹೇಳ್ತಾನೆ, ಹೇಳದ್ದೇನೋ ನನ್ ಮೇಲೆ ಅಟ್ಯಾಕ್ ಆಗಿದ್ದು? ನಾನ್ ಮನುಷ್ಯನ ಅಲ್ವಾ? ಮನುಷ್ಯ ಸರ್, ಮನುಷ್ಯ ಆಮೇಲೆ ಜೊತೆಯಲ್ಲಿ ಸರ್ ಮನುಷ್ಯತ್ವಕ್ಕಿಂತ ಜಾಸ್ತಿ ಬೆಲೆ ಕೊಡೋರು. ಯಾಕಂದ್ರೆ ಅವ್ರ ಮನೆ, ಅವ್ರ ಮನೆ ರಿಸೆಪ್ಷನ್ಗೆ ಅವ್ರ ಹತ್ರ ಬರೋದಿಲ್ಲ, ಕಿಚ್ಚ ಸುದೀಪ ಬರ್ತಾನೆ ಅದಕ್ಕೆ ಅದಕ್ಕೆ ಹೇಳಿಲ್ಲಲ್ಲ. ಅವತ್ತು ನನ್ನ ಮೇಲೆ ಅಂತ ಅಟ್ಯಾಕ್ ಆದಾಗ, ನನ್ನ ಮಗಳಿರುವ ಮನೆ, ನನ್ನ ಹೆಣ್ಣು ಮಕ್ಳಿರುವ ಮನೆ ಅಟ್ಯಾಕ್ ಆಗಿದ್ರೆ ಬಾಯಿ ಮುಚ್ಕೊಂಡು ಕೂತಿದ್ದೀರಾ? ಯಾವ ಗಂಟಸ್ರು ನೀವೆಲ್ಲ? ಯಾಕಪ್ಪ, ಯಾಕೆ ಕಂಟ್ರೋಲ್ ಮಾಡ್ಕೋಬೇಕು? ಗಂಡಸ್ತನ ತೋರ್ಸೋ, ಇವತ್ತು ಚಾನ್ಸ್ ಕೊಡ್ತೀನಿ, ಅವ್ರ ಹತ್ರ ನಮ್ಮಲ್ಲಿ ಅಟ್ಯಾಕ್ ಆಯ್ತು ಅಂತ ಸಮಯದಲ್ಲಿ ಹಾಕೋ, ನೀ ಗಂಡಸ್ ಚಾನಲ್ ಒಂದೇ ಇರೋದು ಅಂತ ಹೇಳ್ತೀನಿ. ಸರ್ ಸರ್, ಇದು ನಾನು ಏನ್ ಹೇಳ್ತಿರೋದಂದ್ರೆ ನಿಮ್ಗೆ, ಈ ನಮ್ಮಲ್ಲೂ ಕೂಡ ಎಥಿಕ್ ಪ್ರಿನ್ಸಿಪಲ್ ಅನ್ನೋದು ಇದೆ. ಆದ್ರೆ ಏನ್ ಎಥಿಕ್? ಅವ್ರ ಹತ್ರ ಮೇಲೆ ಅಟ್ಯಾಕ್ ಆಯ್ತು ಅಂತ ಹೇಳೋದು ಎಥಿಕ್ ಅಲ್ವೇನು? ನೈತಿಕತೆ ಅಲ್ವೇನೋ? ಓಕೆ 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 ಸರ್, ಗಿವ್ ಒನ್ ಚಾನ್ಸ್ ಸರ್. ನೀವು ಪ್ಲೀಸ್ ವಿಸಿಟ್ ಮೈ ಏನು ಫೇಸ್ಬುಕ್ ಪೇಜ್, ನಾನು ಅದ್ರಲ್ಲಿ ಬರ್ಕೊಂಡಿದ್ದೀನಿ. ಹಾಗಾದ್ರೆ ನಿಮ್ ಗಂಡಸು? ಅಲ್ಲ, ನಾನು ಅದನ್ನ ಬರ್ಕೊಂಡಿದ್ದೀನಿ, ಅದನ್ನ ಸಿ ಶೇಮ್ ಆನ್ ಅವರ್ ಸೊಸೈಟಿ ಅಂತ ಬರ್ಕೊಂಡಿದ್ದೀನಿ. ಅವರ ಅಭಿಮಾನಿಗಳು ಹೋಗಿ ಅವರ ಮನೆ ಮೇಲೆ ಹಲ್ಲೆ ಮಾಡೋದಿದೆಯಲ್ಲ, ಅದು ನಾಟಿಕೆ ಕೇಡು. ಅದಕ್ಕೆ ಆದಂತ ಪೊಲೀಸ್ ಪೊಲೀಸರು ಇದೆ. ಯಾಕೆ ಅಭಿಮಾನಿಗಳು ಹಲ್ಲೆ ಮಾಡಿದ್ರೆ ಪೊಲೀಸರು ಇದಾರೆ? ಅಭಿಮಾನಿಗಳ ಅಭಿಮಾನ ದೇವತೆ ಏನ್ ಕತ್ತೆಗಾಯ್ತಾ ಇದ್ನ? ಅವನು ಬುದ್ಧಿ ಹೇಳಕ್ ಏನ್ ರೋಗನ? ಹೋಗ್ಲಿ, ಪೊಲೀಸ್ ಸ್ಟೇಷನ್ ಬಿಡಿಸ್ಕೊಂಡ್ ಬಡಕ್ಕೆ ಜಾಕ್ ಮಂಜುವನ್ ಕಳಿಸಿದ್ದ ಅವನು ಪೊಲೀಸ್ ಸ್ಟೇಷನ್ಗೆ. ಆ ಕಳ್ಳ ದರೋಡೆಕೋರರನ್ನ, ದೊಂಬಿ ದರೋಡೆಕೋರರನ್ನ ಬಿಡಿಸ್ಕೊಂಡು ಹೋಗಿ ಜಾಕ್ ಮಂಜುವನ್ ಕಳಿಸಿ ಅವನು ಮೊದಲೇ ಹೋಗಿ ಪೊಲೀಸ್ ಸ್ಟೇಷನ್ ಅಲ್ಲಿ ಕೂತಿದ್ದ. ಇವನು ಇನ್ವಾಲ್ವ್ ಆದಂಗಲ್ವಾ? ಏ, ಒಳ್ಳೆಯವ್ರನ್ನ ತುಳಿದಷ್ಟು ಎದ್ದೇಳ್ತಾರೆ ಅನ್ನೋದು ಗೊತ್ತಿರ್ಲಿ. ಒಳ್ಳೆತನವನ್ನ ತುಳಿದಷ್ಟು ಅಂಬೇಡ್ಕರ್ ಅವ್ರನ್ನ ಹಿಂಗೆ ತುಳಿದಿದ್ದು ಸಮಾಜ. ಸತ್ರೆ ಸಾಯ್ತೀನೋ, ಬದುಕಿದ್ರೆ ಬದುಕಬೇಕು. ಸಂವಿಧಾನದ ಶಿಲ್ಪಿ ಹಂಗ ಬದುಕಬೇಕು. ಬದುಕಿದ್ರೆ ಒಂದು ತಪ್ಪು ಕಣ್ಣನ್ನ ಹಿಂದೆ ಕತ್ತೆ ಮೇಲೆ ಕೂಡಿಸಿ, ಹಿಂದ್ಗಡೆ ಮುಖ ಮಾಡಿ ಕೂಡಿಸಿ, ಮಸಿ ಬಳಿದು ಚಪ್ಪಲಿ ಹಾರ ಹಾಕಿ ಮೆರವಣಿಗೆ ಮಾಡಿದ್ರು ತಲೆ ಎತ್ಕೊಂಡು ಸಾಯ್ತೀನೋ ನಾನು? ತೋರ್ಸಕ್ಕೊಂದು ತಪ್ಪಿಲ್ಲ, ತೋರ್ಸ್ಬಿಡಿ, ಹೋಗ್ಲಿ, ಅವತ್ತೇ ಬಿಟ್ಟು ಬಿಡ್ತೀನಿ. ಸರ್ ಇಲ್ಲ ಸರ್, ಸರ್ ನಿಮ್ಮಲ್ಲಿ ನಿಮ್ಮ ನಿಮ್ಮ ಗುಣನ ನಾವು ಆದರ್ಶವಾಗಿ ಪಾಲಿಸ್ತಿರೋರು, ಅದನ್ನಷ್ಟೇ ನಾನು ಹೇಳಬಲ್ಲೆ ಸರ್. ಒಂದೇ ಒಂದು ಮರದ್ದು ಕಂಪ್ಲೇಂಟ್ ತಗೊಂಡಿಲ್ಲ ಅಂತ ಹೇಳಿ ಅದೊಂದು ಅವ್ರು ವಿಡಿಯೋ ಮಾಡ್ಕೊಂಡಾದ್ಮೇಲೆ ಎಲ್ಲರೂ ಕೂತ್ಕೊಂಡು, ನೀವೆಲ್ಲ ಕೂತ್ಕೊಂಡು ಧರಣಿ ಮಾಡಿ, ಸರ್ ನೀವು ಉಸಿರಾಡ್ತಿದ್ರಿ, ನಮ್ಮ ಮನೆಯವ್ರು ಮಾತ್ರ ಉಸಿರಾಡ್ತಿಲ್ಲ ಅಂತ ಹೇಳಿ ಸಾಮಾಜಿಕ ಕಳಕಳಿ ಇನ್ನು ಇರೋರ್ಗೆ ನಾವು ಏನಂತ ಹೇಳ್ಬೇಕು ಹೇಳಿ? ನಿಮ್ಮ ಬಗ್ಗೆ ನಾವು ಕೆಟ್ಟದ್ದು ಹೇಳಕ್ಕಾಗುತ್ತೆ ಸರ್? ನೀವು ನನ್ನ ಫೇಸ್ಬುಕ್ ಪೇಜ್ ಇಮಿಡಿಯೇಟ್ಲಿ ವಿಸಿಟ್ ಮಾಡಿ. ಇಲ್ಲಪ್ಪ, ಅದಕ್ಕೆ ನಿಮಗೆ ಸಲ್ಯೂಟ್ ಇದ್ದೇ ಇರುತ್ತೆ. ಆದ್ರೆ ಹೇಡಿತನದ ಚಾನೆಲ್ಗಳು ವಾ ಇರೋನಂತೆ, ಸೆಲ್ಫ್ ಪೋಸ್ಟಿಂಗ್ ನಮ್ಮದೇ ಚಾನೆಲ್, ಇದನ್ನ ಪ್ರತ್ಯಕ್ಷವಾಗಿ ಮೊದಲ ಬಾರಿ ತೋರಿಸಿದ. ಮಿಕ್ಕಿದ ಟೈಮ್ ಅಲ್ಲಿ ಏನಾದ್ರೂ ಎಂಎ ಮೈ ತೊಳಿತಿದ್ರೇನೋ? ಹೌದು ಸರ್, ಹೌದು. ಯಾವುದೋ ಮಗುಗೆ, ಪಾಪ ಯಾವುದೋ ಹೆಣ್ಣು ಗರ್ಭವತಿ ಆದ್ರೆ ಅದನ್ನ ಆಕೆಗೆ ಇಷ್ಟ ಇದೆಯೋ ಇಲ್ವೋ ತೋರಿಸೋ ನಿಮಗೆ? ಹೌದು, ನಾಚಿಕೆ ಗೆಟ್ಟ ಕನ್ನಡದ ನ್ಯೂಸ್ ಚಾನೆಲ್ಸ್ ಅವಮಾನ ಮಾಡ್ರ ಅವ್ರ ಹತ್ರ. ಅದೆಷ್ಟು ಮಾಡ್ತಿರೋ ನಾನು ನೋಡ್ಬೇಕು ಇವತ್ತು ನಾನು, ಅದೆಷ್ಟು ಅವಮಾನ ಮಾಡ್ತಿರೋ ಮಾಡ್ರ. ನಾಚಿಕೆ ಗೆಟ್ಟ ರಂಗನಾಥ್ ಪಬ್ಲಿಕ್ ಟಿವಿ ಇಲ್ಲ ಸಲ್ಲದ ನ್ಯೂಸ್ ಹೇಳ್ತೀಯ, ಅವತ್ತು ಸತ್ತೋಗಿತ್ತ ನಿನ್ ಚಾನಲ್. ದೇಶಭಕ್ತಿ, ನನ್ನ ಪರ್ಸನಲ್ ಪ್ರಾಪರ್ಟಿ ಹೋರಾಟ ಮಾಡ್ತಾ ಇದ್ದೀನ ದೇಶಭಕ್ತಿಗೆ, ದೇಶಭಕ್ತಿಗೆ ಹೋರಾಡ್ತಾ ಇದ್ದೀನಿ. ನಿನ್ ದೇಶಭಕ್ತ ಅಲ್ಲ ಅಂತ ಪ್ರೂವ್ ಮಾಡಿ ಅವತ್ತೇ ಸತ್ತೋಗ್ಬಿಡ್ತೀನೋ? ನನ್ಗೆ ಪ್ರತಿ ಸಲ ಅಂಬೇಡ್ಕರ್ ಅವ್ರಾಗ್ಲಿ, ಸಾವರ್ಕರ್ ಅವ್ರಾಗ್ಲಿ, ಅವರೆಲ್ಲ ಎಷ್ಟು ಒದ್ದಾಡಿದ್ದಾರೆ ಆ ಫೀಲಿಂಗ್ ಗೊತ್ತಾಗ್ತಾ ಇದೆಯಪ್ಪ. ಸರ್, ವೆನ್ ಯು ಆರ್ ಬ್ಯಾಕ್ ಟು ಬ್ಯಾಂಗ್ಳೂರ್ ಸರ್,
ಯಾಕ್ ಬಿಡಪ್ಪಿ ಇವತ್ತಿಂದ ವಿಜಯ್ ನೀನ್ ನನ್ನ ದ್ವೇಷಿಸ್ತೀಯ ಬಿಡಪ್ಪಿ, ನೀನು ನನಗೆ ನಿನ್ನ ಮೇಲೆ ಕಿಂಚಿತ್ ದ್ವೇಷ ಇಲ್ಲ ಬಂಗಾರು, ಇದ್ದಿದ್ದಾಗ ಹೇಳಿದೀನಿ ಸತ್ಯದ ಮುಂದೆ ಹೇಳು, ಸತ್ಯ ಕೇಳಿ ಐ ಸಲ್ಯೂಟ್ ಯು. ಎಲ್ಲ ಒಂದ್ ಕಡೆ ಪೂಜೆ ನಡೀತಾ ಇದೆ, ಬಹಳ ಒಳ್ಳೆ ಪೂಜೆ ನಡೀತಾ ಇದೆ, ಲಕ್ಷ್ಮೀ ನರಸಿಂಹ ಸ್ವಾಮಿ ದೇವಸ್ಥಾನದ್ದು. ಅಹೋರಾತ್ರಿ ಯಾರಾದ್ರೂ ಫೋನ್ ಮಾಡಿದ್ರೆ ಅದು ಪಬ್ಲಿಕ್ ಅಲ್ಲಿ ಇರುತ್ತೆ, ಅದೊಂದು ನೆನ್ಪಿಟ್ಕೊಂಡಿರಿ ಎಲ್ಲರೂ. ಸರ್ ಕೈ ಮುಕ್ಕೊಳ್ಳಿ ಸರ್, ಕೈ ಮುಕ್ಕೊಳ್ಳಿ ಸರ್. ಥ್ಯಾಂಕ್ ಯು.